ಅನಿಮಲ್ಸ್ ಎಲ್ಲ ಇದೆ ಗೊತ್ತೇನೆ ಇಲ್ಲಿ. ಅಲ್ಲಿ ತುಂಬ ಇಲ್ಲ ನೋಡ್ರಿ ತಲೆ ಈ ಕಡೆ ತೆಗೆಸ್ಕೊಂಡು ನೋಡಿ ಅವೆಲ್ಲ ಇಲ್ಲ ಇದು ಮರಿ ಇದೆ ಅನ್ಸುತ್ತಲ್ಲಿ ಅದ್ರ ಪಕ್ಕ ಹಾಲು ಕುಡಿತಾ ಇದೆ ಎಲ್ಲಿ ಹಾಂ ಹಾಂ ಒಂಚೂರು ಮುಂದೆ ಹೋಗಿ ನಾಗೇಶ್ ಹಂಗೆ ಹಾಂ ಹಾಂ ಪುಟ್ಟ ಮರಿ ಅದೇನೋ ತಿಂತಿದೆ
ಹೆಣ್ಣಲ್ಲ ಹಾಲು ಕುಡಿತಾ ಇದೆ ನೋಡ್ರಿ ಅನ್ನೋದು ಅಲ್ವಾ ಪಾಪ ಎಷ್ಟು ಕುಡಿತಾರೆ ಅದೇ ಸಫಾರಿಯಲ್ಲಿ ಈಗ ಸಲ ಇಲ್ಲ ಈ ಗಾಳಿ ಕಲ್ಕ್ ಮಾತ್ರ ನಿಂತ್ಕೊಳಕಲ್ಲ ಇದು ಚಪಾತಿ ಮಾಡ್ಕೊಂಡು ಆಗ ಆಯ್ತು ಆಗ ಕಲ್ಬಿಟ್ಟಿದ್ದಲ್ಲ ಮರ ಸೊಪ್ಪು ಇಲ್ಲಿ ಅವರು ತೆಗಿತಾ
ಚೂರು ಮುಂದೆ ಹೋಗಿ ಬೇರೆ ಏನಾರ ಬಂದ್ರೆ ಏನೂ ಬರಲ್ಲ. ಎಲ್ಲ ಒಂದೇ ಸಿಕ್ಕಿತ್ತು. ಮರಿ ಕರ್ಕೊಂಡು ಹೋಗ್ಬಿಡೋಣ. ನಾಯಿ ವಾಕಿಂಗ್ ಕರ್ಕೊಂಡು ಇದು ಅದು ಇದೆಲ್ಲ ಟೈಗರ್ ಅದೆಲ್ಲ ಇರ್ತಲ್ಲ. ಅದು ಮುಖಕ್ಕೆ ಸಿಗುತ್ತೆ. ಅಲ್ಲೊಂದು ವಾಸಿ ಇದೆ. ಈ ಕಡೆ ಮೂತಿ ಹೆಂಗ್ ಮಾಡ್ತದೆ ಚೂರು ಹಂಗೆ ಸ್ಲೋ ಹೋಗಿ ತಿರುಗಿ ವಾವ್. ಅದೇ ಮುರಿದೋಗಿರೋದ ಹಂಗೆ ಬಿದ್ದೋಯ್ತು ಮತ್ತೆ ಬರ್ತದೆ ತಿರ್ಗಾ ತಿರ್ಗಾ ಬೆಳತ್ತದ ಹಾಂ.
ಫೆನ್ಸಿಂಗ್ ಆಗಿರೋದೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಯಾವಾಗಲೂ ಹಿಂಗೆ ಇರುತ್ತೆ ಇನ್ಫೆಕ್ಷನ್. ಇನ್ನೊಂದು ಇಲ್ಲ. ನೋಡ್ತಾ ಇದ್ದಾರೆ ತಕೊಳ್ಳಿ. ಅದಕ್ಕೂ ಪ್ರಾಕ್ಟೀಸ್ ಆಗಿದೆ. ಫೋಟೋ ಅಲ್ಲಿ ನವಿಲ ಹಿಂದ್ಗಡೆ ಅದು ಗಂಡನೇ, ಬಟ್ ಅದು ಕಸಿ ಬರಲ್ಲ, ಮಗನ ಅಂತ ಕರೀತಾರೆ. ಏನು
ಏಯ್ ಸರ್ ವಿನಯ್ ಮಕ್ಕಳಿದ್ದಾರೆ ಬೇಡ. ಇಲ್ಲ ಏನು ಮಾಡಲ್ಲ ಅದು ಏನಿಲ್ಲ ಸರ್, ಮಾರ್ಕ್ ಚಾರ್ಜ್ ಅಷ್ಟೇ. ರಿಯಲ್ ಚಾರ್ಜ್ ಆದರೆ ಅಷ್ಟು ಕೊಡೋದಿಲ್ಲ, ಅದು ಅಷ್ಟು ಟ್ರಂಪೆಟ್ ಮಾಡೋದೇ ಇಲ್ಲ. ನೋಡಿ ಅಲ್ಲಿ ವಾ ಬ್ಯೂಟಿಫುಲ್ ಆಗಿ ಫ್ಲಾಶ್ ಹಾಕ್ಬೇಡಿ ಫೋಟೋಸ್ ತೆಗಿಲೇ ಬಿಡಿ ವಿನಯ್, ಇದರಲ್ಲೇ ತೆಗಿತಾ ಇದ್ದೀನಿ. ಆನೆಯಿಂದ ಮುಂದೆ ಹೋದ್ಮೇಲೆ ಏನು ಹೆದರ್ಕೊಡಂಗೆ. ಏಯ್ ಸುಮ್ಮನೆ ನೀವೇ ಸಾಲ್ವಾ ಇದೆರಡು. ಹೊರಗಡೆ ಒಂದು ಟಸ್ಕರ್ ಈ ಆನೆ ನೋಡೋ ಇಲ್ಲ. ಇದು ಒಂದ್ಸಲ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ 1 ಕಿಲೋಮೀಟರ್ 2 ಕಿಲೋಮೀಟರ್ಗೆ ಬಿಡಲ್ಲ. ಗಂಡಾನೆ ಬಟ್ ಕೊಂಬರಲ್ಲ, ಅದಕ್ಕೆ ಗಲಾಟೆ ಮಾಡಬೇಡಿ, ಗಲಾಟೆ ಮಾಡಬೇಡಿ. ಏನು ಮಾಡಲ್ಲ ಹೇಳಿದಾರಲ್ಲ ಅವ್ರು, ಏನು ಮಾಡಲ್ಲ. ಗೊತ್ತಿರತ್ತೆ ಅವ್ರಿಗೆ, ದಿನ ಓಡಾಡೋರು. ನೋಡಿ ಹೊಟ್ಟಾಯ್ತು ಅಷ್ಟೇ. ಸರ್ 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 ಏನು ಮಾಡಲ್ಲ, ಯಾಕೆ ಹೆದರ್ಕೋತೀರಾ? ಸರ್ ಹೊರಟ್ಬಿಡಿ ಸರ್. ನೀವು ಒಳ್ಳೆ ಹೆದರ್ಕೋತೀರಾ ಆ ಥರ. ಅವ್ರು ದಿನ ಬರೋರು ಗೊತ್ತಿರಲ್ಲ ಅವ್ರಿಗೆ. ಅಯ್ಯೋ ಬೇಡಪ್ಪ, ಅಯ್ಯೋ ಹಿಂದೆ ಬರಬೇಡಿ, ಮುಂದೆ ಹೋಗಿ ಸಾಕು. ನೀವು ಒಳ್ಳೆ ಹೆದರ್ಕೋತೀರಾ. ಫ್ಲಾಶ್ ಆಗ್ತಿತ್ತು ಅದು ಸೆಟ್ ಮಾಡ್ಬೇಕಾದ್ರೆ. ರೆಡಿ ರೀ ಸರ್? ಆಯ್ತು. ಹಾಂ ನಡೀರಿ ಸರ್. ನೀವು ಒಳ್ಳೆ ಅವ್ರು ಅಲ್ಲೇ ಇದ್ದಾರೆ ಅನ್ಸುತ್ತೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ.
ಇದು ಅದಕ್ಕೆ ಈಗ 20 ಅದು ಬದುಕೋದೇ 20-26 ವರ್ಷ ವಯಸ್ಸು ಇರೋದಕ್ಕೆ ನೀವು ಅದನ್ನು ಕೇಳಿ. ಇದು ಎಲ್ಲ ಫೀಮೇಲೆ ಇಲ್ಲೊಂದು ಈ ಕಡೆ ತಿರುಗತ್ತೇನೆ. ಅದೊಂದು ನೋಡ್ತಾ ಇದ್ದಾನೆ. ನಾವು ಅದನ್ನ ನೋಡ್ದಂಗೆ ಅದು ನಮ್ಮನ್ನು ನೋಡ್ತಿರುತ್ತಲ್ವ.
ಕಂಡಿದ್ದಾರೆ ಅಂತ ನೋಡ್ಬಿಟ್ಟಿದ್ದಾರೆ. ಈ ಕಡೆ ಮುಖ ತಿರುಗಿಸ್ಕೊಂಡಾಗ್ತೀವಿ, ಇಲ್ಲಾಂದ್ರೆ ಆರ್ಡಿನರಿ ಕೊಟ್ಟಿದ್ದಾರೆ. ಹಾಂ